ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದೀಗ ಕರ್ನಾಟಕ ಸರ್ಕಾರದಿಂದ 2023 ಡಿಸೆಂಬರ್ ತಿಂಗಳ ಅನ್ನಭಾಗ್ಯನ ಇದೀಗ ಎಲ್ರಿಗೂ ಜಮೆ ಆಗಿದೆ. ಅದನ್ನು ಹೇಗೆ ತಿಳಿದುಕೊಳ್ಳೋದಪ್ಪ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ನೀವು ಮೊದಲು ಗೂಗಲ್ ಓಪನ್ ಮಾಡಿ. ಗೂಗಲ್ ಓಪನ್ ಮಾಡಿದ್ಮೇಲೆ ಇಲ್ಲಿ ಆಹಾರ ಎಲ್ ಪಿ ಜಿ ಅಂತ ನೀವು ಟೈಪ್ ಮಾಡಬೇಕಾಗುತ್ತೆ. ಆಹಾರ ಎಲ್ ಪಿ ಜಿ ಟೈಪ್ ಮಾಡಿದ್ಮೇಲೆ ಈ ಥರ ಒಂದು ವೆಬ್ಸೈಟ್ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮದು ಜಿಲ್ಲೆ ಯಾವ್ದು ಬರುತ್ತೆ ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ. ನಮ್ಮದು ಚಿಕ್ಕಬಳ್ಳಾಪುರ ಜಿಲ್ಲೆ ಬರೋದ್ರಿಂದ ನಾನು ಸೆಂಟ್ರಲ್ ಇಂದ ಸೆಲೆಕ್ಟ್ ಮಾಡ್ಕೊತೀನಿ. ಮತ್ತು ಕೆಳಗಡೆ ಸ್ಕ್ರಾಲ್ ಮಾಡಿ, ಇಲ್ಲಿ ನೇರ ನರ್ಗದು ವರ್ಗಾವಣೆ ಸ್ಥಿತಿ ಅಂದರೆ ಸ್ಟೇಟಸ್ ಆಫ್ ಡಿಬಿಟಿ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ನೆಕ್ಸ್ಟ್ ಇಲ್ಲಿ ನೀವು ತಿಂಗಳು ಸೆಲೆಕ್ಟ್ ಮಾಡ್ಕೋಬೇಕು. ನಮಗೆ ಡಿಸೆಂಬರ್ದು ಬೇಕಾಗಿರೋದ್ರಿಂದ ನಾವು ಡಿಸೆಂಬರ್ ಸೆಲೆಕ್ಟ್ ಮಾಡ್ಕೊತೀವಿ. ಅಲ್ಲಿ 2023 ಅಂತ ಆಟೋಮೆಟಿಕ್ ಇರುತ್ತೆ. ಮತ್ತು ರೇಷನ್ ಕಾರ್ಡ್ ನಂಬರ್ನ ಇಟ್ಟು ನಾನು ಕಾಪಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಪೇಸ್ಟ್ ಮಾಡ್ತೀನಿ. ಮತ್ತು ಕೆಳಗಡೆ ಕ್ಯಾಪ್ಚಾ ಕೋಡನ್ನು ನಮೂದಿಸಬೇಕಾಗುತ್ತೆ. 367930 ಮತ್ತು ಗೋ ಅಂತ ಕ್ಲಿಕ್ ಮಾಡಿ. ಸರ್, ಈ ಥರ ತೋರಿಸುತ್ತೆ. ಅಂದರೆ ಹೆಡ್ ಆಫ್ ದ ಫ್ಯಾಮಿಲಿ ನೇಮ್ ಬಂದುಬಿಟ್ಟು ಲಕ್ಷ್ಮಿ, ಮತ್ತು ಅವರ ಆಧಾರ್ನ 4 ಡಿಜಿಟ್ಸ್ ಲಾಸ್ಟಲ್ಲಿ ಇರೋವಂಥದ್ದು ತೋರಿಸುತ್ತೆ. ಮತ್ತು ಮೆಂಬರ್ ಕೌಂಟ್ ಎಷ್ಟು ಜನ ಇದ್ದಾರೆ ಕುಟುಂಬದಲ್ಲಿ, 4 ಜನ ಇದ್ದಾರೆ. ಎಲಿಜಿಬಲ್ ಕ್ವಾಂಟಿಟಿ ಒಬ್ಬರಿಗೆ 5 ಕೆ ಜಿ ಅಂತ ಇಟ್ಕೊಂಡ್ರೆ 20 ಕೆ ಜಿ ಕೊಡ್ತಾರೆ. ಅಮೌಂಟ್ ಬಂದುಬಿಟ್ಟು 680 ರೂಪಾಯಿ ಬರಬೇಕು ಅಂತ ಇದೆ, ಅರ್ಹವಾಗಿತ್ತು. ಇವಾಗ ಅದಕ್ಕೆ ಜಮೆ ಆಗಿದೆ. ನೋಡಿ, ಕೆಳಗಡೆ ತೋರಿಸ್ತಾ ಇದ್ದೀನಿ ನೋಡಿ, ಪೇಮೆಂಟ್ ಡೀಟೇಲ್ಸ್ ಅಂತ ಇಲ್ಲಿದೆ ನೋಡಿ. ಅವ್ರ ಬ್ಯಾಂಕ್ ನೇಮ್ ಬಂದುಬಿಟ್ಟು ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ ಅಂತ. ಸೊ ಈ ಬ್ಯಾಂಕಿಗೆ 18/1/2024 ಅಂದರೆ ಜನವರಿ 18 ತಾರೀಕು ಜಮಾ ಆಗಿದೆ 680 ರೂಪಾಯಿ ಅಂತ ತೋರಿಸ್ತಾರೆ ನೋಡಿ. ಈ ಥರ ಎಲ್ಲರೂ ತೋರಿಸ್ತಿದ್ರು, ನೋಡ್ಕೋಬೋದು. ಸೊ ಇದು ಫ್ರೆಂಡ್ಸ್ ಇವತ್ತಿನ ಮಾಹಿತಿ. ನಿಮ್ಗೆ ಈ ಥರ ತಿಳಿಸೋಣಂತ ವಿಡಿಯೋ ಮಾಡಿದೆ. ಸೊ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ರಿ. ಮತ್ತು ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಶುಭ ದಿನ.